श्रीराम समर्थ। वक्रतुंड महाकाय सूर्यकोटि समप्रभ निर्विघ्नं कुरु मे देव सर्वकार्येषु सर्वदा। गुरुर्ब्रह्मा गुरुर्विष्णुः गुरुर्देवो महेश्वरः गुरुः साक्षात् परब्रह्म तस्मै श्री गुरवे नमः। विदेहापरि चालवूनी प्रपंच मुमुक्षो जनालागी अध्यात्म चर्चा करोनी बहुलोकजे मेळवीती। नमस्कार त्या ब्रह्म चैतन्य मूर्ती अलंकापुरी पुण्यभूमी पवित्र तिथे नांदतो ज्ञान राजा सुपात्र तया आठवीता महापुण्य राशी। नमस्कार माझा सद्गुरु श्री ज्ञानेश्वराशी। सद्गुरुनाथ महाराज की जय। जय जय रघुवीर समर्थ। श्रीराम समर्थ। जय जय रामकृष्ण हरी। श्री ज्ञानेश्वरी अध्याय 3 कर्मयोग ಸಂಪುಟ 8 ಏಕ ಜ್ಞಾನಯೋಗು ಮಣಿಜೆ ಜೋ ಸಾಂಖ್ಯಿ ಅನುಷ್ಠಿಜೆ ಜೇಥ ಓಳಕಿ ಸವೆ ಪಾವಿಜೆ ತದ್ರೂಪತ. ಅವುಗಳಲ್ಲಿ ಜ್ಞಾನಯೋಗವೆನ್ನುವರು ಒಂದನ್ನು, ಜ್ಞಾನಿಗಳು ಆಚರಿಸುವ ರಿದನ್ನು, ತದ್ರೂಪತೆಯಿಂದ ಹೊಂದುವ ರದನ್ನು ತಿಳಿಯುವುದರೊಂದಿಗೆ ಅದನ್ನು. ಅವುಗಳಲ್ಲಿ ಒಂದಕ್ಕೆ ಕರ್ಮಯೋಗವೆನ್ನುವರು, ಅದನ್ನು ಅಜ್ಞಾನಿಗಳು ಆಚರಿಸುವರು. ಆದರೆ ಅದನ್ನು ಸರಿಯಾಗಿ ತಿಳಿದುಕೊಂಡರೆ ತದ್ರೂಪತೆ ಹೊಂದುವರು. ಏಕ ಕರ್ಮಯೋಗು ಜಾಣ ಜೇಥ ಸಾಧಕ ಜನ ನಿಪುಣ ಹೋನಿಯ ನಿರ್ವಾಣ ಪಾವತಿ ವೇಳೆ. ಒಂದಕ್ಕೆ ಕರ್ಮಯೋಗವೆನ್ನುವರು, ನಿಪುಣ ಸಾಧಕರು ಇದನ್ನು ಆಚರಿಸುವರು, ತಿಳಿದುಕೊಳ್ಳುವುದರಿಂದ ಹೊಂದುವರು ತದ್ರೂಪತೆಯನ್ನು. ಅವುಗಳಲ್ಲಿ ಒಂದಕ್ಕೆ ಕರ್ಮಯೋಗವೆನ್ನುವರು, ಅದನ್ನು ಅಜ್ಞಾನಿಗಳು ಆಚರಿಸುವರು. ಆದರೆ ಅದನ್ನು ಸರಿಯಾಗಿ ತಿಳಿದುಕೊಂಡರೆ ತದ್ರೂಪತೆ ಹೊಂದುವರು. ಹೇ ಮಾರ್ಗುತರಿ ದೋನಿ ಪರಿ ಏಕವಟತಿ ನಿದಾನಿ ಜೈಸಿ ಸಿದ್ಧ ಸಾಧ್ಯ ಭೋಜನಿ ತೃಪ್ತಿ ಏಕ. ಈ ರೀತಿ ಮಾರ್ಗಗಳು ಎರಡಾಗಿರುವವು, ಕೊನೆಗೆ ಒಂದರಲ್ಲೇ ಸೇರುವವು. ಸಿದ್ಧ ಸಾಧ್ಯ ಭೋಜನದಲ್ಲಿ ಸಮಾಧಾನವು ಒಂದೇ ಆಗಿರುವುದು. ಈ ರೀತಿಯಾಗಿ ಮಾರ್ಗಗಳು ಎರಡೂ ಆಗಿದ್ದರೂ ಅವೆರಡೂ ಕೊನೆಗೆ ಒಂದರಲ್ಲೇ ಸೇರುವವು. ಹೀಗೆಂದರೆ ಸಿದ್ಧ ಸಾಧ್ಯ ಭೋಜನಗಳಲ್ಲಿ ತೃಪ್ತಿ ಅಥವಾ ಸಮಾಧಾನ ಒಂದೇ ಆಗಿರುತ್ತದೆ. ಕಾ ಪೂರ್ವಾಪರ ಸರಿತಾ ಭಿನ್ನ ದಿಸತಿ ಪಾಹತ ಮಗ ಸಿಂಧೂ ಮಿಳನಿ ಐಕ್ಯತಾ ಪಾವತಿ ಶೇಖಿ. ಅಥವಾ ಪೂರ್ವ ಪಶ್ಚಿಮ ನದಿಗಳು ಬೇರೆ ಬೇರೆಯಾಗಿ ಕಾಣುವವು ನೋಡಲು, ಅನಂತರ ಅವೆರಡೂ ಸಮುದ್ರದಲ್ಲಿ ಸೇರಲು ಒಂದೇ ಆಗುವವು. ಅಥವಾ ಪೂರ್ವ ಪಶ್ಚಿಮ ವಾಹಿನಿ ನದಿಗಳು ನೋಡಲು ಬೇರೆ ಬೇರೆಯಾಗಿ ಕಾಣುವು, ಆದರೆ ಅನಂತರ ಅವೆರಡೂ ಸಮುದ್ರದಲ್ಲಿ ಸೇರಿಕೊಳ್ಳಲಾಗಿ ಒಂದೇ ಆಗುವವು. ತೈಸಿ ದೋನಿ ಹಿ ಮತೆ ಸೂಚಿತಿ ಏಕಾ ಕಾರಣಾತೆ ಪರಿ ಉಪಾಸ್ತೀತೆ ಯೋಗ್ಯತೆ ಆಧೀನ ಅಸೆ. ಅದರಂತೆ ಇವೆರಡೂ ಮಾರ್ಗವು ಒಂದೇ ತತ್ವ ಸೂಚಿಸುವವು, ಆದರೆ ಉಪಾಸನೆಯ ಅಧಿಕಾರವು ಯೋಗ್ಯತೆಗನುಸಾರ ಇರುವುದು. ಅದರಂತೆ ಈ ಎರಡೂ ಮಾರ್ಗಗಳು ಒಂದೇ ತತ್ವ ಸೂಚಿಸುವು, ಆದರೆ ಉಪಾಸನೆಯ ಅಧಿಕಾರವು ಯೋಗ್ಯತೆಗನುಸಾರ ಇರುತ್ತದೆ. ಸದ್ಗುರುನಾಥ ಮಹಾರಾಜ್ ಕಿ ಜೈ. जय जय रघुवीर समर्थ। श्री पंढरीनाथ महाराज की जय। जय जय रघुवीर समर्थ।